ಸುಳ್ಳು ಹೇಳಿ ಗೆದ್ದು ಬಂದಿದ್ದಾರೆ, ಮೂರನೇ ಸಾರಿ ಪ್ರಧಾನಿಯಾಗಿದ್ದಾರೆ ಅಂತ ಮಾತಾಡಿದ್ದಾರೆ. ಸುಳ್ಳು ಹೇಳಿ ಗೆದ್ದು ಬರೋದಾದ್ರೆ ನೀವು ಸುಳ್ಳು ಹೇಳಿರಲ್ಲ, ಯಾರು ಬೇಡಂತಾರ? ಕಾಂಗ್ರೆಸ್ಸವ್ರು ಯಾಕೆ ಸುಳ್ಳು ಹೇಳಿ ಗೆದ್ದು ಬರಬಾರ್ದಂಗಾರೆ? ಅಂದರೆ ಸೋಲಿಗೆ ಒಂದು ಏನೋ ಒಂದು ಕಾರಣ ಹುಡುಕೋದು. ಜನ ಇವತ್ತು ಬೆಂಬಲ ನರೇಂದ್ರ ಮೋದಿಯವ್ರು ಕೊಟ್ಟಿದ್ದಾರೆ, ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಿದ್ದಾರೆ, ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ. ಇವತ್ತು ಏನೋ ಒಂದು ನೆಪ ಹೇಳ್ಬಿಡೋದು ಸುಳ್ಳು ಹೇಳಿ ಬಂದಾನ ಅಂತೇಳಿ. ಹಂಗೆ ನೀವು ಸುಳ್ಳು ಹೇಳಿ ನಂಬಿಸ್ರಲ್ಲ ಜನರನ್ನ, ನಿಮ್ಗೆ ಯಾಕೆ ಆ ಕೆಪಾಸಿಟಿ ಇಲ್ಲ? ಅದಕ್ಕೆ ನಂಗೆ ಅದು ಅರ್ಥನ ಆಗ್ತಾ ಇಲ್ಲ. ಇವರು ಮಾತಾಡೋದಕ್ಕೆ ಇದಕ್ಕೆ ಏನೂ ಅರ್ಥನ ಇಲ್ಲ. ಹೀಗಾಗಿ ಸಂತೋಷ್ ಲಾಡವ್ರು ಅಂಕರೆ ಬಹುಶಃ ಮೋದಿಯವ್ರಿಗನ್ನ ಟೀಕಾ ಮಾಡಿದಷ್ಟು ಮತ್ತೊಬ್ರು ಯಾರೂ ಟೀಕಾ ಮಾಡಿಲ್ಲ ಅಂತ ಅನಿಸ್ತದೆ. ಇಷ್ಟಾದ ಮೇಲೂ ಸಹಿತ ಅವ್ರು ಇಲ್ಲೇ ಗೆಲ್ಲಕ್ಕಾಗಿಲ್ಲ. ಧಾರವಾಡದಲ್ಲಿ ಇಷ್ಟೆಲ್ಲ ಬೈದರು, ಬೆಳಗಿನ ಸಾಯಂಕಾಲ ಟೀಕಾ ಮಾಡಿದರು, ಎಲ್ಲ ಮಾಡಿದರು. ಅವ್ರ ಕ್ಷೇತ್ರದಲ್ಲಿ 30,000 ಲೀಡ್ ಬಂದದ್ದು ಬಿ ಜೆ ಪಿ. ಸಂತೋಷ್ ಕಲಗಡಿಯಲ್ಲಿ 30,000 ಲೀಡ್ ಬಂದದ, ಇದು ಅರ್ಥ ಮಾಡ್ಕೋಬೇಕು. ಹಂಗಾರೆ ಅಲ್ಲಿ ಅಲ್ಲಿ ಸಂತೋಷ್ ಲಾಡ್ ನಂಬಲಿಲ್ಲ ಅಂದಂಗೆ ಆತಲ್ಲ ಜನ. ಅಲ್ಲಿ ಅವ್ರ ಕ್ಷೇತ್ರದಲ್ಲಿ ಹೀಗಾಗಿದ್ದ ಪರಿಸ್ಥಿತಿ. ಯಾವ ರೀತಿ ನಮ್ಮ ಬೆಳಗಾವಿ ಗ್ರಾಮೀಣ ಕ್ಷೇತ್ರದಲ್ಲಿ 50,000 ಲೀಡ್ ಜನ ಕೊಟ್ಟರು ಬಿ ಜೆ ಪಿ ಪರವಾಗಿ, ಅಲ್ಲಿನ ಸೋತು ಹೋದ್ರು ಅವರು. ಹೀಗಾಗಿ ಇವತ್ತು ಮೋದಿಜಿಯವ್ರಿಗೆ ಏನೋ ಒಂದು ಇಮೇಜ್ ಇದೆ, ಮತ್ತು ಅವರು ಮಾಡಿದಂಥ 10 ವರ್ಷದ ಸಾಧನೆಗಳು, ಗುಡ್ ಗವರ್ನರ್ಸು, ಇದೆಲ್ಲ ಕಾಣಿಸ್ ಮೇಲೆ ಮೋದಿಯವ್ರಿಗೆ ಸಪೋರ್ಟ್ ಕೊಟ್ಟಿದ್ದಾರೆ. ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ, ಈಗ ಒಳ್ಳೆ ರೀತಿಯ ಸರ್ಕಾರ ಕೊಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.